ಇಲ್ಲಿ ನೋಡು, ಹೇಳಿದ ಮಾತನ್ನ ಕೇಳ್ಬೇಕು. ನಿನ್ನಿಂದಾಗಿ ಅಣ್ಣ ನನ್ನನ್ನು ಅಪಾರ್ಥ ಮಾಡ್ಕೋತಿದ್ದಾನೆ. ನೀನ್ ಬಂದು ನಮ್ಮೊಟ್ಟು ಕೂತು ತಿನ್ಲೇಬೇಕು. ಹಸುವಿಲ್ದೆ ಹೇಗ್ ತಿನ್ಲಿ ಅತ್ತೆ? ಅತ್ಗೆ, ನಾನು ನಿನ್ಗೆ ಹೇಳ್ತಾ ಇದ್ದೀನಿ, ನನ್ ಸೊಸೆ ತಿಂದೆ ನಾನು ಏನು ತಿನ್ನಲ್ಲ. ನೋಡಿದ್ಯಾ ಆದ್ಯ, ನೀನ್ ತಿನ್ನಲ್ಲ ಅಂದ್ರೆ ನಿನ್ ಅತ್ತೆನೂ ತಿನ್ನಲ್ಲ ಅಂತಿದ್ದಾಳೆ. ಅದು ಅತ್ತೆ ಇಷ್ಟ ದೊಡ್ಡಪ್ಪ. ನಿಜವಾಗ್ಲೂ ನನಗ್ ಹಸುವಿಲ್ಲ. ಹಸುವಿನ ವಿಷಯದಲ್ಲಿ ಮಾತ್ರ ಅಲ್ಲ, ಯಾವ ವಿಷಯದಲ್ಲೂ ನಾನು ಸುಳ್ಳು ಹೇಳೋದಿಲ್ಲ ದೊಡ್ಡಪ್ಪ. ನೀನಿಷ್ಟು ಗಟ್ಟಿಯಾಗಿ ಹೇಳ್ತಿದ್ಯಾ ಅಂದ್ರೆ ನಿನ್ನ ಮಾತು ನಿಜ ಅಂತ ನಾನು ನಂಬ್ತಿದ್ದೀನಿ. ಸ್ವಲ್ಪ ತಡ ಆದ್ರೂ ಹಸುವಾದ ಕೂಡ್ಲೆ ಊಟ ಮಾಡಕ್ ಬಾ. ಆಯ್ತು ದೊಡ್ಡಪ್ಪ. ನೋಡುದ್ಯಾ ಅತ್ಗೆ, ನಿಜವಾಗ್ಲೂ ಅವಳಿಗೆ ಹಸುವಿಲ್ವಂತೆ. ನೀನೇನೋ ನಾನ್ ಬೈದಿದ್ದಕ್ಕೆ ಅವಳು ಊಟ ಮಾಡ್ತಿಲ್ಲ ಅಂತ ತಲೆ ಕೆಡ್ಸ್ಕೊಂಡಿದ್ಯಾ. ಸರಿ ಬಿಡು, ತಿನ್ನೋಣ. ನಿಲ್ಲು ಪದ್ಮ. ಏನ್ರಿ? ಮನುಷ್ಯ ಅಂದ್ಮೇಲೆ ಮಾತಿನ ಮೇಲೆ ನಿಲ್ಬೇಕು ಕಣೆ. ಯಾವ ಮಾತಿನ ಮೇಲೆ? ಒಂದು ನಿಮಿಷದ ಮೊದಲು ನೀನೇನ್ ಹೇಳ್ದೆ ಅಂತ ಒಂದ್ಸಲ ನೆನಪು ಮಾಡ್ಕೋ. ಹಸುವಾಗ್ತಿದ್ದೀರಿ, ಮಧ್ಯದಲ್ಲಿ ಏನ್ ನಿಮ್ದು? ಇರು. ಹೇಗ್ ಹಸುವಾಗತ್ತೆ ನಿಂಗೆ? ಭಾವನವ್ರ ತಂಗಿ ಆದ್ರೂ ಕೂಡ ಹೇಗ್ ಹಸುವಾಗತ್ತೆ ಅಂತ. ಮಾತ್ ತಪ್ಪಿರೋ ತಂಗಿ ಆಗ್ತೀಯ ನೀನು? ಅಂಥ ಮಾತನ್ನ ನಾನೇನ್ ಹೇಳ್ದೇರಿ? ಆದ್ಯ ತಿಂದೇ ಇದ್ರೆ ನೀನ್ ತಿನ್ನಲ್ಲ ಅಂದಿಲ್ಲ. ಅವಳಿಗೆ ಹಸುವಿಲ್ವಂತೆ ಬಿಡ್ರಿ. ಅವಳಿಲ್ಲ ಅಂದ್ರೂನು ಅವಳು ತಿನ್ನಲ್ಲ ಅಂದ್ಮೇಲೆ ನೀನು ತಿನ್ಬಾರ್ದು. ಅವಳು ಆಮೇಲೆ ತಿಂತಾಳೆ ಬಿಡ್ರಿ. ಮಾತನ್ನ ಉಳಿಸ್ಕೊಳ್ಳೋ ಮನುಷ್ಯ ಆದ್ರೆ ನೀನು ಆದ್ಯ ತಿಂದಾದ್ಮೇಲೆ ತಿನ್ಬೇಕು. ಅವಳು ತಿನ್ನೋವರೆಗೂ ನಾನ್ ತಿಂದೆ ಹೇಗ್ರಿ ಇರ್ಲಿ? ಇರ್ಬೇಕು. ಅದೇ ಅಲ್ವಾ ಮಾತಂದ್ರೆ. ಈಗಲ್ದೇ ಇದ್ರೆ ಸ್ವಲ್ಪ ಹೊತ್ತಾದ್ಮೇಲೆ, ಇಲ್ಲಿದ್ರೆ ನಾಳೆ ಆಗ್ಬಹುದು. ಅಯ್ಯೋ, ನನ್ಗೋಸ್ಕರ ನನ್ನ ಅತ್ತೆ ತಿನ್ಲಿಲ್ಲ, ಕನಿಷ್ಠ ಅವರಿಗೋಸ್ಕರ ಆದ್ರೂ ನಾನು ತಿನ್ಬೇಕು ಅಂತ ಅವಳು ಅನ್ಕೋಬೇಕಲ್ವಾ? ಹೇಳಿ ಭಾವನವ್ರೆ, ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದ್ಯಾ? ಏನಪ್ಪ, ಎಂತ ಊಟ! ಬೆಂಡೆಕಾಯಿ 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 ಅದಂತೂ ಅಮೃತ. ಇನ್ ಸ್ವಲ್ಪ ಹಾಕಿ. ಅಯ್ಯೋ, ಹೆಂಡತಿ ತಿಂದಿಲ್ಲ ಅನ್ನೋ ಸಂಕಟ ಇಲ್ದೆ ಹೊಟ್ಟೆ ತುಂಬಾ ತಿಂದು ಹೇಗ್ ಗೊರ್ಕೆ ಹೊಡಿತಾ ಇದಾರೆ ನೋಡು. ಅಯ್ಯೋ, ನನ್ ಕೈ ತಡ್ಕೊಳಕ್ ಆಗ್ತಿಲ್ಲ. ಅದೇನು ಅಂತ ಗಂಟು ಬಿದ್ರು ಅದೇನಾದ್ರೂ ಆಗ್ಲಿ, ನಾನು ಹೋಗಿ ತಿಂತೀನಿ. ಸೊಳ್ಳೆ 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 ಕಾಟ. ಅಯ್ಯೋ, ಅಯ್ಯೋ, ಎಲ್ಲ ನನ್ ಕರ್ಮ. ಛೀ. ಸೊಳ್ಳೆ. ಅಮ್ಮ, ಅಯ್ಯೋ,
ಸಾರು ಸಾರು ತುಂಬಾ ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು ಸಾರು. ಸಾರು ಸೂಪರು. ಅಲ್ಲಿ ಗ್ಲಾಸ್ ಬಿತ್ತು, ಈ ಪದ್ಮ ಮಾಯ ಆಗಿದ್ದಾಳೆ. ಅಪ್ಪ ಪದ್ಮ, ಸಾಂಬಾರ್ ಚೆನ್ನಾಗಿದೆಯಲ್ವಾ? ಬೆಳಿಗ್ಗೆ ತಿಂಡಿಗೂ ತಿಂದ್ರಿ ಅಂತ ತಂಗಿಗೆ ಹೇಳಿದ್ನಲ್ಲ,